ಲಕ್ಷ್ಮೀಪುರ ಇರೋದು ನಂಗದಲಕ್ಷ್ಮಿ ದೇವಸ್ಥಾನ ಹತ್ರ. ಇಲ್ಲಿ ದೇವಸ್ಥಾನಕ್ಕೆ ಆವಾಗವಾಗ ಬರ್ತಾ ಇರ್ತೀವಿ. ಗಣಪತಿ ಪೂಜೆ ಸಂಕಷ್ಟರ ಎಲ್ಲ ಮಾಡ್ತಾ ಇರ್ತಾರೆ, ಬರ್ತಾ ಇರ್ತೀವಿ. ಕಡಲೆಕಾಯಿ ಪರಿಚಯ ಆಗುತ್ತೆ, ಆವಾಗ ಬರ್ತೀವಿ ದೇವ್ರ ದರ್ಶನ ಮಾಡ್ಕೊಂಡು. ನಿಮಗೆ ಬಂದು ಒಳ್ಳೆಯದಾಗಿದೆ? ಹ್ಞೂ, ಚೆನ್ನಾಗಿದೆ. ಚಿಕ್ಕ ವಯಸ್ಸಿಂದ ಇಲ್ಲೇ ಇದ್ದೀವಿ ನಾವು ಬೆಂಗಳೂರಲ್ಲಿ, ಆವಾಗಿಂದ ಇಲ್ಲಿ ಬರ್ತಾ ಹೋಗ್ತಾ ಇದ್ದೀವಿ. ಇದು ದೊಡ್ಡ ದೇವಸ್ಥಾನ, ದೊಡ್ಡ ಗಣಪತಿ ದೇವಸ್ಥಾನ ಅಂತ ಎಲ್ಲ ಫೇಮಸ್ ಹೆಸರು ಆಗಿದೆ. ಎಲ್ಲ ಜನಗಳು ಜಾತ್ರೆ ಆಗುತ್ತೆ ಕಳೆಕಾಪರ್ಸೆ ಅಂತ, ಅದರಲ್ಲಿ ತುಂಬ ಜನ ಸೇರ್ತಾರೆ. ಇಲ್ಲಿ ದೊಡ್ಡ ಬಸವಣ್ಣ ಅಂತ ಇದೆ, ಅಲ್ಲೂ ಚೆನ್ನಾಗಿ ನಡೆಯುತ್ತೆ. ಅಲ್ಲೂ ಪರಿಸೆ ಆಗುತ್ತೆ, ಜನಗಳು ಬಂದು ಹೋಗ್ತಾ ಇರ್ತಾರೆ. ನಮ್ಗೆ ಇಲ್ಲಿ ಬಂದಮೇಲೆ ಚೆನ್ನಾಗಿ ಆಗಿದ್ದೀವಿ ಅಷ್ಟೇ ಸರ್. ಇಲ್ಲ, ಯಾವ ಬರ್ತೀವಿ ಯಾವಾಗಾದರೂ ಒಂದು ಸರ್. ನಾವು ಸ್ವಲ್ಪ ದೂರ ಇದ್ದೀವಿ, ಇವಾಗ ಇಟ್ಮಡ್ಗಲ್ಲಿದ್ದೀವಿ, ಬರೋಕ್ಕಾಗಲ್ಲ. ಬಂದಾಗ ಈ ಥರ ಬಂದು ಹೋಗ್ತಾರೆ, ಮಕ್ಕಳು ಬಂದು ಹೋಗ್ತಾರೆ, ಸೊಸೆ ಮಗ ಮೊಮ್ಮಗ ಎಲ್ಲ ಬಂದು ಹೋಗ್ತಾರೆ. ಬರ್ತಡೇ ಎಲ್ಲ ಆಗುತ್ತೆ, ಇಲ್ಲೇ ಬಂದು ಮಾಡ್ಕೊಂಡು ಹೋಗ್ತಾರೆ ಅಷ್ಟೇ. ಇಲ್ಲ, ಒಳ್ಳೇದಾಗಿದೆ ನಮಗೆ. ನಮ್ಮ ಮಕ್ಕಳಿಗೆಲ್ಲ ಇಲ್ಲೇ ಮದುವೆ ಮಾಡಿದ್ದು, ಇವ್ರ ಮಗನಿಗೂ ಇಲ್ಲೇ ಮದುವೆ ಮಾಡಿದ್ದು, ನಮ್ಮ ಮಗನಿಗೂ ಇಲ್ಲೇ ಮದುವೆ ಮಾಡಿದ್ದು. ಚೆನ್ನಾಗಾಗಿದ್ದೀವಿ, ಅನುಕೂಲವಾಗಿದ್ದೀವಿ ದೇವರು ಇದು ಕೃಪೆಯಿಂದ ಚೆನ್ನಾಗಾಗಿದ್ದೀವಿ. ನಾವು ಇವಾಗ ಬಂದಿಲ್ಲ, 50 ವರ್ಷ ಆಯಿತು ಇಲ್ಲೇ ಹುಟ್ಟಿ ಬೆಳೆದಿರೋದು. 50 ವರ್ಷದಿಂದ ಇಲ್ಲೇ ಇದ್ದೀವಿ, ಈ ಅಪ್ಪನ ಬಿಟ್ಟಿಲ್ಲ. ಇಲ್ಲಿ ಬಂದಾಗ ಬಂದು ಹೋಗ್ಬೇಕಪ್ಪ ಅನ್ನಿಸ್ತೈತೆ. ಚೆನ್ನಾಗಿ ಒಳ್ಳೇದು ಮಾಡಿದ್ದಾರೆ, ತುಂಬ ಜನ ಸೇರ್ತಾರೆ. ವಾರಕ್ಕೊಂದ್ಸಲ 2 ಸಲ ಬಂದು ಹೋಗ್ತಿದ್ವಿ, ಈಗ ಆಗಲ್ಲ. ಆಟೋದೆಲ್ಲ ಗಾಡಿಯೆಲ್ಲ ತಂದು ಬಿಡ್ತಾರೆ ಮಕ್ಕಳೆಲ್ಲ. ನಮಗೆಲ್ಲ ಅನುಕೂಲ ಆಗಿದೆ, ಮನೆ ಮಕ್ಕಳಿಗೆಲ್ಲ ಮದುವೆ ಮಾಡಿದ್ದೀವಿ, ಮನೆ ಕಟ್ಕೊಂಡಿದ್ದೀವಿ. ಏನೋ ಮಕ್ಕಳು ತಿಂಗಳು ಬಂದು ಸಂಕಷ್ಟದಾಗೆ ಬಂದು ಹೋಗ್ತಾರೆ. ಹಾಂ, ನಾವು ಗುಟ್ಟಡಿ ಏರಿಯಾನೇ ಇದ್ದಿದ್ದು, ನಾವೆಲ್ಲ ಅಕ್ಕದಿಂಗಿರೆ 60 ವರ್ಷದಿಂದ ಇಲ್ಲೇ ಬಂದು ಹೋಗ್ತೀವಿ. ನಮಗೆ ಬಂದು ನಡ್ಕೊಂಡು ಹೋಗಿ ನಡ್ಕೊಂಡು ಬಂದುಬಿಡ್ತಿದ್ವಿ ಅವಾಗೂ. ಆಗಿದೆ, ಒಳ್ಳೆಯದಾಗಿದೆಪ್ಪ, ಮಕ್ಕಳಿಗೆಲ್ಲ ಮದುವೆ ಆಗಿದೆ. ಸರ್ ನಮಸ್ಕಾರ. ದೇವಸ್ಥಾನ, ದೊಡ್ಡ ಗಣಪತಿ ದೇವಸ್ಥಾನ ತುಂಬ ಚೆನ್ನಾಗಿ ಮಾಡಿದ್ದಾರೆ. ದರ್ಶನ ಮಾಡ್ಕೊಂಬಂದೆ. ದೇವರು ಚೆನ್ನಾಗಿದೆ, ಅಲಂಕಾರನೂ ಮಾಡಿದ್ದಾರೆ. ಇವತ್ತು ತುಂಬ ಚೆನ್ನಾಗಿದೆ ದೇವಸ್ಥಾನ ನೋಡೋಕ್ಕೆ. ಮೊದಲಿಗಿರಲಿಲ್ಲ, ಬರೀ ಬೆಟ್ಟದ ಮೇಲೆ ಇತ್ತು, ಗುಡ್ಡದ ಮೇಲೆ ದೇವರು. ಈಗ ಸುತ್ತ ಮಾಡಿರೋದ್ರಿಂದ ಚೆನ್ನಾಗಿದೆ. ನಾನು ಓರಸ್ ಬಂದಿದ್ದೆ, ಓರಸ್ ಅವಾಗ ಇಷ್ಟೆಲ್ಲ ಇಂಪ್ರೂವ್ ಆಗಿರಲ್ಲ, 5-6 ವರ್ಷ ಹಿಂದೆ. ಈಗ ಪರವಾಗಿಲ್ಲ, ಚೆನ್ನಾಗಾಗಿದೆ. ಮೊದಲೇನಿಲ್ಲ, ಒಂದು ಮೇಲುಗಡೆ ಬಸವಣ್ಣ ಒಂದಿತ್ತು ಅಷ್ಟೇ, ಗಣಪತಿ.